ಡಾಕ್ಟ್ರ. ಏನಯ್ಯ ಇದು, ನಿನ್ ಕಿವಿ ಕತ್ತೆ ಕಿವಿ ಆಗೋಗ್ಬಿಟ್ಟಿದೆ, ಏನಾದ್ರೂ ಶುಭವಾರ್ತೆ ಕೇಳ್ದ? ಶುಭನೂ ಇಲ್ಲ, ನಿಮ್ ಪಿಂಡನೂ ಇಲ್ಲ. ನನ್ನ ಹೆಂಡತಿ ಚಿಕ್ಕ ವಯಸ್ಸಿನಿಂದ ಮಾತಾಡದೆ ಬಾಕಿ ಉಳಿಸ್ಕೊಂಡಿದ್ದು ಡೈಲಾಗ್ ನೆಲ್ಲ ಹೇಳಿ ಹೇಳಿ ನಾನ್ ಕೇಳಿ ಕೇಳಿ ಕಿವಿ ಈ ಅವತಾರ ಆಗ್ಬಿಟ್ಟಿದೆ ಡಾಕ್ಟ್ರೆ. ನಾನು ಅವತ್ತೇ ಹೇಳ್ದೆ ಬೇಡ ಅಂತ, ನನ್ ಮಾತು ಕೇಳ್ದ್ಯಾ? ಅನ್ಬೋಸು ಅನ್ಬೋಸು. ಅಯ್ಯೋ ನಿಮ್ ಮನೆ ಹಾಳಾಗ, ನಾನ್ ಕಿವಿ ನೋವಿನಿಂದ ಸಾಯ್ತಾ ಇದ್ದೀನಿ, ನೀವಿಬ್ರು ರಾಕ್ಷಸ ತರ ನಗ್ತಾ ಇದ್ದೀರಾ. ಮೊದ್ಲು ನನ್ನ ಹೆಂಡತಿ ಗಂಟ್ಲನ್ನ ಎಕ್ಕುಟಂಗ್ ಮಾಡಿ. ಅಯ್ಯೋಯ್ಯೋ ನಿನ್ನ ಹೆಂಡತಿನ, ಆಮೇಲೆ ನನ್ ಗಂಟ್ಲು ಎಕ್ಕುಟಂಗ್ ಮಾಡ್ಬಿಡ್ತಾಳೆ, ಅವ್ಳು ಸುದ್ದಿನೇ ಬೇಡ. ಹಾಗಾದ್ರೆ ನನ್ನನ್ನ ಕಿವಿಡ್ನಾಗ್ ಮಾಡ್ಬಿಡಿ. ಅಂದ್ರೆ ನಿನ್ ಕಿವಿನ ಆಪರೇಷನ್ ಮಾಡ್ಬೇಕು. ಎಷ್ಟು ಫೀಸ್ ಆದ್ರೂ ಸರಿ ಆಗ್ಲಿ. ಡೋಂಟ್ ವರಿ, ನಿನ್ ಕಿವಿನ ಚಿಕ್ಕದ್ ಮಾಡಿ ಕಿವಿಗೆ ಸೀಸ ತುಂಬಿ ಸೀಲ್ ಮಾಡ್ಬಿಡ್ತೀನಿ. ಗುಡುಗು ಸಿಡಿಲು ಬಡಿದ್ರು ಕೇಳಬಾರ್ದು, ಹಾಗ್ ಮಾಡ್ತೀನಿ. ಕಮಾನ್ ಅಷ್ಟ್ ಮಾಡಿ, ನಿಮಗ್ ತಲೆ ತುಂಬಾ ಕೂದ್ಲಿರೋ ಮಗು ಹುಟ್ಲಿ. ಆಪರೇಷನ್ ಸಕ್ಸಸ್. ಯಾರು ಬಡ್ಕೊಂಡ್ರು ನಿಮ್ ಕಿವಿ ಕೇಳಿಸೋದೇ ಇಲ್ಲ. ನನ್ ಗಂಟ್ಲು ನನ್ಗೆ ಕೇಳಿಸ್ತಾ ಇಲ್ಲ, ತುಂಬಾ ಆನಂದ ಆಗ್ತಾ ಇದೆಯಪ್ಪ ನನ್ಗೆ. ನನ್ ಫೀಸ್ ಕೊಡಿ ಮಿಸ್ಟರ್. ನನ್ ಫೀಸು ಫೀಸ್ ಫೀಸು ನನ್ ಫೀಸು. ಕೈ ಕಡಿತಾ ಇದೆಯಾ? ಇವನ್ ತೆನೆಗೊಂದು ಬಿಡಿ ಹೇಳ್ತೀನಿ ಡಾಕ್ಟ್ರ, ಎಲ್ಲ ಸರಿಯೋಗ್ಬಿಡುತ್ತೆ. ಅದಲ್ಲ, ನನ್ ಫೀಸು 1,000 ರೂಪಾಯಿ. ಡಾಕ್ಟ್ರ್ ಆಗಿ ಟಾಯ್ಲೆಟ್ ಹೋಗಕ್ಕೆ ನನ್ನ ಕೇಳ್ಬೇಕಾ? ಹೋಗ್ ಬನ್ನಿ ಡಾಕ್ಟ್ರೆ. ನನ್ ಫೀಸು ಫೀಸು. ಅಯ್ಯೋ ನಿಮ್ ಟೈಮ್ ಹಾಳ್ ಮಾಡ್ತಾ ಇದೀನ. ಸಾರಿ ಸಾರಿ, ಹೋಗ್ ಬರ್ತೀನಿ ಸರ್.